ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರಿನ ರಾಷ್ಟೀಯ ಹೆದ್ದಾರಿ 66ರಲ್ಲಿ ಜುಲೈ 16ರಂದು ಗುಡ್ಡ ಕುಸಿತ ಉಂಟಾದ ಸ್ಥಳದಲ್ಲಿನ ಮಣ್ಣು ತೆರವು ಕಾರ್ಯಾಚರಣೆಯನ್ನು ಮುಂದುವರಿಸಲಾಗಿದೆ. ಕೇರಳದ ಲಾರಿ ಚಾಲಕ ಅರ್ಜುನ್ ಸೇರಿ ಸ್ಥಳೀಯ ಶಿರೂರಿನ 3ರು ಇನ್ನೂ ಪತ್ತೆಯಾಗಿಲ್ಲ. ಮತ್ತೆ ಭೂಕುಸಿತ ಸಂಭವಿಸುವ ಸಾಧ್ಯತೆ ಇದೆ ಎನ್ನುತ್ತಾ ಜಿಲ್ಲಾಡಳಿತ ಮತ್ತು ಸರ್ಕಾರ ರಾತ್ರಿ ಕಾರ್ಯಾಚರಣೆಯನ್ನು ತಡೆಹಿಡಿದಿದೆ. ಇದಕ್ಕೆ ಕೇರಳದಿಂದ ಬಂದಿರುವ ಸ್ವಯಂ ಸೇವಕರು ಮತ್ತು ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ಇವತ್ತಿಗೆ ನಮ್ಮೊಬ್ಬ ಅವ ಕೇರಳದವನು ಇರಲಿ ಯಾರು ಇರಲಿ ಅವ ಇಂಡಿಯಾದವನು ಒಬ್ಬ 6 ದಿನ ಆಯಿತು ಮಣ್ಣೊಳಗೆ ಸಿಕ್ಕಾಸ್ಕೊಂಡು ಬಿಟ್ಟಿದ್ದಾನೆ. ಈಗಲೂ ನಮಗೆ ತೆಗಿಯಕ್ಕಾಗಿಲ್ಲ ಅವನನ್ನು. ಆದರೆ ನಾವು ಬೇಕಂತ ಇರಲಿದ್ದರೆ ರಾತ್ರಿನೂ ಕೆಲಸ ಮಾಡ್ಬೋದಿತ್ತು. ನಮ್ಮ ಹತ್ರ ಬೇಕಾದಷ್ಟು ಮೆಷಿನರೀಸ್ ಇದೆ, ಅದು ಮಾಡೋ ಕೆಲಸಗಾರರುಗಳು ಇದೆ. ಆದರೆ ಅದು ಮಾಡಲಿಕ್ಕೆ ಮನಸ್ಸಿಟ್ಟಿದ್ರೆ ಮಾಡ್ಬೋದು. ಆದರೆ ನಮ್ಮ ಪೊಲಿಟಿಷಿಯನ್ಸ್ ಆಗಿ ನಮ್ಮ ಬ್ಯೂರೋಕ್ರಾಟ್ಸ್ ಆಗಲಿ ಅವರಿಗೆ ಅದು ಮಾಡಬೇಕಂತೇಳಿ ಒಂದು ಮನಸ್ಸಿರಬೇಕು. ಹಂಗಾದರೆ ಇದೆಲ್ಲ ಕೆಲಸ ಆಗತ್ತೆ. ಈಗ 6 ದಿನ ಆಯಿತು ನಮಗೆ ಅವನು ಸಿಕ್ಕತ್ತ ಇಲ್ಲ ಅದ್ರ ಬಗ್ಗೆ ಡೌಟ್ ಆಗಿಬಿಟ್ಟಿದೆ. ಈಗ ನನಗೆ ಒಂದು ರಿಕ್ವೆಸ್ಟ್ ಇರೋದು, ನಮ್ಮ ಇಲ್ಲಿರೋ ಊರಲ್ಲಿರುವ ಅಕ್ಕಪಕ್ಕ ಇರುವ ಎಲ್ಲ ಯಂಗ್ಸ್ಟರ್ಸು, ಇಡೀ ಕರ್ನಾಟಕ ಯಂಗ್ಸ್ಟರ್ಸು ಬರಬೇಕು. ಈಗ 100 ಕಿಲೋಮೀಟ್ರ್ 1000 ಕಿಲೋಮೀಟ್ರ್ ಅಲ್ಲಿಂದ ಕೇರಳದಿಂದ 1200 ಜನ ಇಲ್ಲಿ ಬಂದಿದ್ದಾರೆ. ಅವ್ರಿಗೆ ಯಾರಿಗೂ ನಾವು ಏನು ಕೊಟ್ಟು ತಗೊಂಡು ಬಂದಿದ್ದಲ್ಲ. ಅವ್ರ ಸ್ವಂತ ಇಷ್ಟ ಪ್ರಕಾರ ಒಬ್ಬ ಹುಡುಗ, ಅವನು ಯಾರು ಇರಲಿ, ಒಬ್ಬ ಮನುಷ್ಯ ಇದರೊಳಗಡೆ ಸಿಕ್ಕಾಸ್ಕೊಂಡು ಬಿದ್ದಿದೆ. ಬರೀ ಒಂದು ಹುಡುಗನಿಗೋಸ್ಕರ ಅಲ್ಲ, ಇಲ್ಲಿರೋ ಗ್ರಾಮವಾಸಿಗಳು ಇಲ್ಲಿರೋರು ಅವರಿಗೂ ಹೇಳಕ್ಕೆ ಕೇಳಕ್ಕೆ ಯಾರೂ ಇಲ್ಲ. ಅವರನ್ನು ಹೊರಗಡೆ ತೆಗಿಯೋಕ್ಕೆ ಪ್ರಯತ್ನ ಮಾಡಲಿಕ್ಕೆ ಎಲ್ಲರೂ ಬರಬೇಕು. ಬಂದು ನಮಗೆ ಅವ್ರನ್ನ ಕರೆಕ್ಟಾಗಿ ಹೊರಗಡೆ ತೆಗ್ದು ಯಾವ್ಯಾವ ಮತದಲ್ಲಿದ್ದಾರೆ ಅವರ ಆಚಾರ ಪ್ರಕಾರ ಅವರನ್ನು ನಾವು ಬಿಡಿಸಲೇ ಮಾಡಬೇಕು. ಆಮೇಲೆ ಈಗ ಹುಡುಗರು ಸುಮಾರು ಜನ ಕರ್ನಾಟಕದಲ್ಲಿ ಇರುವ ಯಂಗ್ಸ್ಟರ್ಸ್ ಬಂದಿದ್ದಾರೆ, ಒಳ್ಳೆ ಖುಷಿ ಆಗ್ತಾಯಿದೆ ಬಂದಿದ್ದವ್ರಿಗೆ ನೋಡಿ. ಪುನಃ ಹಿಂಗೆ ಇನ್ನು ನಾಳೆಯಿಂದ ನಾವು ಯಂಗ್ಸ್ಟರ್ಸ್ ಎಲ್ಲ ಇದ್ರ ಮೇಲೆ ಇರಬೇಕು. ನಾವೆಲ್ಲರೂ ಏನಂದರೆ ಇದು ನಮ್ಮ ಊರಲ್ಲಿ ಕರ್ನಾಟಕದಲ್ಲಿ ನಡೆದಿದ್ದು ಒಂದು ಘಟನೆ, ಹೊರಗಡೆಯಿಂದ ಒಬ್ಬರು ಬರೋ ಅವಶ್ಯಕತೆ ಇಲ್ಲ. ನಮಗೆ ಇದು ನಾವೆಲ್ಲರೂ ಇದ್ದೀವಿ ಅಂತೇಳಿ ಎಲ್ಲರ ಮನಸ್ಸಲ್ಲಿ ಇರಬೇಕು. ದಯವಿಟ್ಟು ಸ್ವಲ್ಪ ಸ್ಥಳೀಯರ ಸಪೋರ್ಟ್ ಬೇಕಾಗಿದೆ, ಯಾಕಂದರೆ ಸ್ಥಳೀಯರು ಯಾರು ಊರಿನ ಜನರು ಯಾರು ಕಾಣ್ತಾ ಇಲ್ಲ. ನ್ಯೂಸ್ ರಿಪೋರ್ಟ್ ಚಾನಲ್ ನಮ್ಮದು ಕನ್ನಡದ ಯಾವುದು ಕಾಣ್ತಾ ಇಲ್ಲ. ಇದ್ದಿದ್ದೆಲ್ಲ ಕೇರಳದೇ ನ್ಯೂಸ್ ಚಾನಲ್ಲೇ ತುಂಬ ಇದ್ದಾವೆ ಇಲ್ಲಿ. ಇನ್ನೊಂದೇನೆಂದರೆ ಇಲ್ಲಿ ಅವರಿಗೆ 24 ಗಂಟೆ ಕಾಲ ಕೆಲಸ ಮಾಡಲಿಕ್ಕೆ ಅನುಮತಿ ನೀಡಬೇಕಂತ ಕೇಳ್ಕೊತೇವೆ ನಾವು. ಕರ್ನಾಟಕ ಸರ್ಕಾರದವ್ರು ಕೇಳ್ಕೋಬೇಕು ಅವ್ರ ಪರವಾಗಿ. ನಾವು ಊರಿನವರಾಗಿ ಕೇಳ್ತಿದ್ದೇವೆ, ಯಾಕಂತಂದರೆ ಅವರು ಕೇರಳದಿಂದ ಒಂದು 100-150 ಜನ ಅವ್ರು ಕೇರಳದಿಂದನೇ ಇಲ್ಲಿ ಬಂದಿದ್ದಾರೆ ಕೆಲಸ ಮಾಡಲಿಕ್ಕೋಸ್ಕರ. ಈಗ ನೈಟ್ ಆಯಿತು ಅಂತ ಎಲ್ಲರಿಗೂ ಇಲ್ಲಿಂದ ಓಡಿಸ್ತಾ ಇದ್ದಾರೆ, ಕೆಲಸ ಎಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ. ಅವರು ಒಬ್ಬನ ಜೀವದ ಸಲುವಾಗಿ ಅವರು ಇಡೀ ಊರಿಂದ ಜನ ಬಂದಿದ್ದಾರೆ ಇಲ್ಲಿ. ನಮ್ಮ ಸ್ಥಳೀಯರೇ ಯಾರು ಕಾಣ್ತಿಲ್ಲ ಅಷ್ಟು. ನಮ್ಮಲ್ಲಿ ಇಬ್ಬರು ಇದ್ದಾರೆ, ಇಬ್ಬರಿಗೋಸ್ಕರ ಯಾರು ಬರ್ತಾ ಇಲ್ಲ. ದಯವಿಟ್ಟು ಒಟ್ಟಾಗಿ ಕೆಲಸ ಆಗುದು ಇಲ್ಲ, ಎಲ್ಲರೂ ಸ್ವಲ್ಪ ಹೆಲ್ಪ್ ಮಾಡಿ. ಇದಕ್ಕಾಗಿ ಎಲ್ಲರೂ ಬಂದ್ ಇಲ್ಲಿ ಟೈಮು 7:22 ಆಯ್ತು. ಇವಾಗ ಕೆಲಸ ಎಲ್ಲ ಬಂದ್ ಮಾಡಿದ್ದಾರೆ, ವರ್ಕ್ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ ನೈಟ್ ಎಲ್ಲ. ದಯವಿಟ್ಟು 24 ಗಂಟೆಗಳ ಕಾಲ ಇವರಿಗೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ, ಅನುಮತಿ ಕೊಡಿ ಅಂತ ಕೇಳ್ಕೊತೀವಿ ಕರ್ನಾಟಕ ಸರ್ಕಾರಕ್ಕೆ, ಉತ್ತರ ಕನ್ನಡ ಜಿಲ್ಲಾಧಿಕಾರಿಗೆ ಹಾಗೂ ನಮ್ಮ ಪ್ರಧಾನಮಂತ್ರಿಯವರಿಗೂ ಕೇಳ್ಕೊಳ್ತೇವೆ ನಾವು. ದಯವಿಟ್ಟು ಅವ್ರಿಗೊಂದು ಹೆಲ್ಪ್ ಮಾಡಿ. ಊರು ಬಿಟ್ಟು ಇಲ್ಲಿ ಬಂದು ಇಷ್ಟು ಬೆಳಗಿಂದ ಸಂಜೆ ತನಕ ಇಲ್ಲೇ ಇದ್ದಾರೆ ಅವರು. ಅವ್ರದ್ದು ಒಬ್ಬನ ಸಲುವಾಗಿ ಅವರು ಅಷ್ಟು ಹೋರಾಡ್ತಿದ್ದಾರೆ, ಇಡೀ ಊರು ಜನ ಬಂದಿದ್ದಾರೆ ಇಲ್ಲಿ ಕೆಲಸ ಮಾಡಲಿಕ್ಕೆ. ದಯವಿಟ್ಟು ಅವ್ರಿಗೆ ಅನುಮತಿ ಮಾಡಿಕೊಡಿ. ಸಚಿವರು ಕೂಡ ಸ್ವಲ್ಪ ಸಹಾಯ ಮಾಡಬೇಕು. ಟೈಮಿಂಗ್ DC ಅವ್ರ ಹತ್ರ ಮಾತಾಡಿ, SP ಅವ್ರಿಗೆ ಕೂಡ ಮಾತಾಡಿ ಒಂದು 24 ಗಂಟೆ ಕೆಲಸ ಮಾಡ್ಲಿಕ್ಕೆ ಒಂದು ಅನುಮತಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಿದ್ದೆ. ಕರ್ನಾಟಕ ಸರ್ಕಾರ, ನಮ್ಮ ಕರ್ನಾಟಕದಿಂದ ಒಂದು ನ್ಯೂಸ್ ಚಾನೆಲ್ ಇಲ್ಲ, ಬಾಕಿ ವಿಷಯದ್ರೆ ಏನಾದರೂ ಇದ್ರೆ ಎಲ್ಲರೂ ಮಾತಾಡ್ತಾರೆ. ಒಂದು ಡ್ರೈವರ್ಗೆ ಈ ಥರ ಸಪೋರ್ಟ್ ಎಷ್ಟು ತೊಂದರೆ ಆಗ್ತಿದೆ ಅಂದರೆ ಒಂದು ಜೀವ ಏನು ನಾಳೆ ಮಾಡು ಅಂತ ಹೇಳಿ.
ಇವತ್ತೇ ಮಾಡ್ಬೇಕು, ಇಮಿಡಿಯೇಟ್ಲಿ ಕೆಲಸ ಮಾಡ್ಬೇಕು. 6 ದಿವಸ ಆಯ್ತು, ಇನ್ನು ನಮ್ ಕರ್ನಾಟಕ ಸರ್ಕಾರ ಹತ್ರ ಮಾಡ್ಲಿಕ್ಕೆ ಆಗ್ಲಿಲ್ಲ ಕೆಲಸ. ಸಪೋರ್ಟ್ ಅಲ್ಲ ಅಂದ್ರೆ ಇನ್ನೊಂದೇನಂದ್ರೆ ಅವರಿಗೆ ಒಂದು ಊಟದ ವ್ಯವಸ್ಥೆನೂ ಮಾಡ್ಕೊಡ್ತಾ ಇಲ್ಲ. ಏನು ಒಂದು ಹೊರಗಿಂದ ಒಂದು ಊಟದ ವ್ಯವಸ್ಥೆಯಿಂದ ಬಂದಿದ್ದಾರೆ, ಸಪೋರ್ಟ್ ಮಾಡ್ಬೇಕು. ಒಬ್ರಾರು ಕಾಣ್ತಿರು, ಒಬ್ರಾರು ಒಬ್ರು ಕಾಣ್ತಿಲ್ಲ ಇಲ್ಲಿ. 6 ದಿನ ಆಯ್ತು, ಯಾರಿಗೆ ಒಂದು ಊಟನು ಸಿಕ್ಕಿಲ್ಲ. ನೂರ 200 ಜನ ಕೇರಳದಿಂದ ಬಂದಿದ್ದಾರೆ. ಎಲ್ಲಿ ಅವ್ರಿಗೆ ಮಲಗೋದು, ಎಲ್ಲಿ ನಿಲ್ಬೇಕು ಅವ್ರಿಗೆ ಏನು ಗೊತ್ತಿಲ್ಲ. ಮಲಗ್ಲಿಕ್ಕೆ ಸರಿ ಜಾಗ ಇಲ್ಲ ಅವರಿಗೆ, ತಿನ್ಲಿಕ್ಕೆ ಊಟ ಇಲ್ಲ, ಹೊಟ್ಟೆ ತುಂಬಾ. ಅವ್ರಾದ್ರೂ ಪಾಪ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ, ಅವರಿಗೂ ಕೆಲಸ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ, ಅವರಿಗೂ ಕೆಲಸ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ. ಹೇಳ್ತಿದ್ದಾರೆ 10 ಡ್ರೈವರ್ ನಾವೇ ಹಾಕೊಡ್ತೀವಿ, ನಾವೇ ಕೆಲಸ ಮಾಡ್ತೀವಿ, ಅವಕಾಶ ಮಾಡ್ಕೊಡ್ರಿ. ಏನಕ್ಕೆ ಅವಕಾಶ ಮಾಡ್ಕೊಡ್ತಿಲ್ಲ ಅಂತ ನೀವು ಕೇಳೋದು. ನಾವು ದಯವಿಟ್ಟು ಅವರಿಗೆ ಸ್ವಲ್ಪ ಸಹಕಾರ ನೀಡಿ, ಹಾಗೆ ಸ್ಥಳೀಯ ಜನರು ಊರು ಅಂಕೋಲಾ, ಕುಮಟಾ, ಅನ್ನವರ, ಹಾಗೆ ನಮ್ಮ ಶಿರೂರು, ಆಂದ್ಲೆ, ಗೋಕರ್ಣ, ಎಲ್ಲರೂ ಸ್ವಲ್ಪ ನಾಳೆಗಾದ್ರೂ ಸಪೋರ್ಟ್ ಮಾಡ್ಕೊಡಿ. ಸ್ವಲ್ಪ ಜನ ಒಗ್ಗಟ್ಟಾಗಿ ಬಂದು ಸ್ವಲ್ಪ ಅವರಿಗೆ ಹೆಲ್ಪ್ ಮಾಡಿ. ದಯವಿಟ್ಟು ಕೇಳ್ಕೊಳ್ತೇನೆ. ಊಟಕ್ಕೆ ನೀರಿಗೆ ವ್ಯವಸ್ಥೆ ಮಾಡ್ಕೊಡಿ ಲೋಕಲ್ ಜನ. ಸ್ವಲ್ಪ ಸ್ವಲ್ಪ ಅವ್ರಿಗೆ ಊಟದ ಚಾ ತಿಂಡಿ ಆದ್ರೆ ವ್ಯವಸ್ಥೆ ಮಾಡ್ಬೇಕು. ಲೋಕಲ್ ಔಟ್ಸೈಡ್ ಇಂದ ಅವರು ಕಾಮಗಾರಿ ನಡೆಸ್ತಾ ಇದ್ದಾರೆ ಪಾಪ. ಮಾಡ್ಕೊಡಲ್ಲ, ನೆಗ್ಲೆಜೆನ್ಸಿ ಇಂದ ಆಗಿದ್ದು ನನಗೆ ತಿಳಿದ ಮಟ್ಟಿಗೆ. ಮತ್ತೆ 10 ಟೋಲ್ ಮಾಡ್ತಾರೆ, ಇಲ್ಲಿ ರೋಡ್ ಕ್ಲಿಯರ್ ಆಗಿಲ್ಲ, ಇನ್ನು ರೋಡ್ ಮಾಡಿಲ್ಲ, ಟೋಲ್ ಮಾಡಿದ್ದಾರೆ ಎಲ್ಲ ಜನ. ಮತ್ತೊಂದು ವಿಷಯ ಏನಂದ್ರೆ, ಇದೇ ಘಟನೆ ಪುನಃ ನಡೆಯಕ್ಕೆ ಚಾನ್ಸ್ ಇದೆ. ಯಾಕೆಂದ್ರೆ ಇಲ್ಲಿ ಇರುವ ಎಲ್ಲಾ ರೋಡ್ ಹೈವೇದಲ್ಲೂ ಇಂಥ ಡೇಂಜರಸ್ ಆಗಿ ಮಣ್ಣು ಹಂಗೆ ನಿಂತಿದೆ, ಅದೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಟೈಮ್ ಇಂಥ ಒಂದು ಘಟನೆ ನಡೀಬಾರ್ದು. ಅದಕ್ಕೆ ಅಧಿಕಾರಿಗಳು ಅದರ ಪ್ರಿಕಾಷನ್ ತೆಗಿಬೇಕು. ಓಕೆ. ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ .com ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.